ಬೆಲ್ ಬಾಟಮ್ನಲ್ಲಿದೆ ರಿಯಲ್ ರೆಟ್ರೋ ಪೇಟೆ. ರೆಟ್ರೋ ಶೈಲಿಯ ಸಿನಿಮಾ ಮಾಡೋದು ಸಲೀಸಿನ ವಿಚಾರವೇನಲ್ಲ. ಅದೇ ರೀತಿ 80ರ ದಶಕವನ್ನ ಪ್ರತಿ ಫ್ರೇಮಿನಲ್ಲಿಯೂ ಮರುಸೃಷ್ಟಿಸುವ ಚಾಲೆಂಜ್ ಬೆಲ್ ಬಾಟಮ್ ಟೀಮಿಗೆ ಎದುರಾಗಿತ್ತು. ಕತೆ ಚಿತ್ರಕಥೆಯನ್ನ ಸಿದ್ಧಪಡಿಸಿದಷ್ಟೇ ಶ್ರದ್ಧೆಯಿಂದ ಲೊಕೇಶನ್ನು ಹುಡುಕೋ ಅನಿವಾರ್ಯತೆಯು ಜಯತೀರ್ಥ ಅವರಿಗಿತ್ತು. ಈ ಕತೆಗೆ ಬೇಕಾದಂತಹ ಲೊಕೇಶನ್ನು ಹುಡುಕೋದೇನು ಸಾಮಾನ್ಯ ಕೆಲಸವ? ಇದಕ್ಕೆಂದೇ ಟೀಮಿನ ಜೊತೆ ಮಲೆನಾಡು ಭಾಗಕ್ಕೆ ಜಯತೀರ್ಥರ ಯಾತ್ರೆ ಹೊರಟಿತ್ತು. ಹಾಗೆ ಒಂದಷ್ಟು ಏರಿಯಾಗಳನ್ನ ಸುತ್ತಾಡಿದ್ರು, ಬೇಕಾದ ಲೊಕೇಶನ್ ಮಾತ್ರ ಸಿಕ್ಕಿರಲಿಲ್ಲ. ಕಡೆಗೊಂದು ರಾತ್ರಿ ಹೊತ್ತು ಇಡೀ ತಂಡ ಹೋಗಿ ಬೀಡು ಬಿಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಜೋಗ್ ಫಾಲ್ಸ್ ಊರಲ್ಲಿ. ಆ ರಾತ್ರಿ ರೆಸ್ಟ್ ಪಡೆದ ಜಯತೀರ್ಥ ಮಾರನೇ ದಿನ ಮುಂಜಾನೆ ಎದ್ದು ಕಣ್ಬಿಡುತ್ತಲೇ ಅಚ್ಚರಿ ಕಾದಿತ್ತು. ಒಂದೇ ನೋಟಕ್ಕೆ ತಮ್ಮ ಕತೆಗೆ ಹೇಳಿ ಮಾಡಿಸಿದ ಲೊಕೇಶನ್ ಎಂಬ ವಿಚಾರ ಅವರಿಗೆ ಮನದಟ್ಟಾಗಿತ್ತು. ಆನಂತರ ಆ ಊರಲ್ಲೊಮ್ಮೆ ಸುತ್ತಾಡಿದ್ರೆ ಅದು ಅಕ್ಷರಶಃ ಬೆಲ್ ಬಾಟಮ್ಗೆ ಬೇಕಾಗಿದ್ದ ರೆಟ್ರೋ ಪೇಟೆಯಂತಿತ್ತು. ಊರೊಳಗಿನ ಮನೆಗಳು, ಅವುಗಳ ಗೋಡೆಗೆ ಬಳಿದಿರೋ ಬಣ್ಣ, ಊರ ಬೀದಿ ಸೇರಿದಂತೆ ಎಲ್ಲವೂ ಬೇಕಾದಂತೆಯೇ ಇತ್ತು. ಆದ್ದರಿಂದಲೇ ಇಡೀ ಸಿನಿಮಾ ಆ ಪೇಟೆಯಲ್ಲಿಯೇ ಸೆರೆ ಹಿಡಿಯಲ್ಪಟ್ಟಿದೆಯಂತೆ.